ಆದ್ರೂ ನೀನ್ ಇವತ್ತೇನೋ ಮರ್ತಿದೀಯ ಕಣೋ. ಸರಿ, ಯಾರಿಗೆಲ್ಲ ಹಾಡು ಹೇಳೋದಕ್ಕೆ ಬರುತ್ತೆ? ಯಾರು ಹಾಡು ಹೇಳ್ತೀರಾ? ಮಿಂಚು, ಕ್ಷಮಿಸು. ರೌಡಿ ಬೇಬಿ, ನೀನು ಹಾಡು ಹೇಳ್ತೀಯಾ? ಹೌದು ಗುರುಗಳೇ, ರೌಡಿ ಬೇಬಿ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಳೆ. ಸರಿ, ಹಾಗಿದ್ರೆ ಈಗ ರೌಡಿ ಬೇಬಿ ಒಂದು ಹಾಡು ಹೇಳ್ತಾಳೆ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗಿನಿ ಅಲುಕ್ಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಟ್ರಾ. ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ಅರೆ ಮಕ್ಳ, ಇದೇನು ಹೀಗೆ ಕೂತ್ಬಿಟ್ಟಿದ್ದೀರಾ? ನಿಮ್ ಗೆಳತಿ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ಲು, ಎಷ್ಟು ಚೆನ್ನಾಗಿ ನೃತ್ಯ ಮಾಡಿದ್ಲು. ಎಲ್ರು ಹೀಗಿರ್ಬಾರ್ದು, ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಕೊಡಿ. ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ, ತಂದೆ ತಾಯಿ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಅಣ್ಣ, ಆದ್ರೂ ನೀನ್ ಇವತ್ತೇನೋ ಮರ್ತಿದೀಯ ಕಣೋ. ನಾನೇನು ಮರ್ತಿದ್ದೀನಿ ನಿತ್ಯ? ನಿತ್ಯ, ಬೆಳಗ್ಗೆ ಅವ್ನು ಬಂದಾಗ ಮನೆ ಮುಂದೆ ಗಲಾಟೆ ನಡೀತಾ ಇತ್ತಲ್ಲ, ಅದಕ್ಕೆ ಅವ್ನು ಬೇಜಾರಾಗಿರ್ತಾನೆ. ಯಾಕಾಗೆಲ್ಲ ಮರ್ತಿದೀಯ ಅಂತ ನೆನಪಿಸ್ತೀಯ? ಸುಮ್ಮನಿರು. ಹೋಗಮ್ಮ, ಅವ್ನು ಮರ್ತಿಲ್ಲ ಅಂದಿದ್ರೆ ನಮ್ಮಿಬ್ರಿಗೂ ಒಂದೊಂದು ಸ್ಪೂನ್ ಪಾಯಸ ತಿನ್ಸಿರ್ತಿದ್ದ. ಕಣ್ಣು ಮರೆಯಬಹುದು ಕಂದನನ್ನು, ಕರುಳು ಮರೆಯಬಹುದೇ ತನ್ನ ಕೂಸನ್ನು. ಹೇ ನಿತ್ಯ, ನಾನ್ಯಾಕೆ ಮರೀಲಿ? ನಿಮ್ಮಿಬ್ರಿಗೆ ನೆನಪಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಿದೆ ಅಷ್ಟೇ. ನೋಡಿದ್ಯಾ? ಕಣ್ಣು ಮರೆಯಬಹುದು ಕಂದನನ್ನು, ಕರುಳು ಮರೆಯಬಹುದೇ ತನ್ನ ಕೂಸನ್ನು. ನಿಜ ಮಾಡಿದೆ ನೀನು ಗಾದೆಯನ್ನು, ಅಮ್ಮ, ನನಗೆ ಸಾಕಪ್ಪ, ನೀನು ತಿನ್ನು. ನಿನಗ್ಯಾರು ಸರಿಸಾಟಿ ಇಲ್ಲ ಇನ್ನು. ಅಮ್ಮ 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 ಅಮ್ಮ. ಇಂಥ ಚಿನ್ನದಂಥ ಫ್ಯಾಮಿಲಿನ ಬಿಟ್ಟು ಹೋಗ್ಬಿಟ್ಟಿಲ್ಲ ಅರ್ಜುನ್. ನನ್ನ ಕೈಯಲ್ಲಿ ದುಡ್ಡಿಲ್ಲ, ಕೆಲಸ ಇಲ್ಲ ಅಂದಮೇಲೂ ಇವ್ರು ತೋರಿಸ್ತಿರೋ ಪ್ರೀತಿಗೆ ಬೆಲೆ ಹೇಗೆ ಕಟ್ಟಲಿ ನಾನು?